ವಿಡಿಯೋನಂತ ಎಲ್ಲರಿಗೂ ನಮಸ್ಕಾರ. ಇವತ್ತು ಹಾಲು ಬಿಟ್ಟಿರೋ ಮರಿ ಯಾವ ಥರ ಸೆಲೆಕ್ಷನ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಹಾಲು ಬಿಟ್ಟಿರೋದು ಯಾವ ಥರ ಅಂದರೆ ಭಾಳ ಚೆನ್ನಾಗಿ ಗೊತ್ತಿರೋಲ್ಲ. ಮಿನಿಮಮ್ 3 ತಿಂಗಳ ಮೇಲೆ ಇರೋ ಮರಿಗಳನ್ನೇ ಸೆಲೆಕ್ಟ್ ಮಾಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಯಾವ ಥರ ಅಂದರೆ ಇಲ್ಲಿ ನೋಡಿ, ಮಿನಿಮಮ್ 1 ಇಂಚು ಬೆಳೆದಿಲ್ಲ ಇದರೊಟ್ಟು ನೀವು ಆಚೆ ಬಂದಿರಬೇಕು. ಇದು ಹಾಲು ಕೂಡ ಮರಿ ನೋಡಿ ಕಾಣಿಸಿರ್ಬೋದು ನೋಡಿ ನಿಮಗೆ. ಈ ಥರ ಇದ್ದರೆ ಅದು ಹಾಲು ಕೂಡ ಮರಿ ಇಲ್ಲ ನಮ್ಮ ಹತ್ರ ಇವೆಲ್ಲ. ಅದಕ್ಕೆ ಇದೇ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಹೆಚ್ಚಿನ ಮಾಹಿತಿಗೆ ಕಮೆಂಟ್ ಮಾಡಿ. ನಮಗೆ ಇಷ್ಟೇ ಗೊತ್ತಿರೋದು. ನಿಮಗೇನೋ ಇನ್ನು ಜಾಸ್ತಿ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೇನೆ. ಧನ್ಯವಾದ.